ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಉತ್ತರ ಕನ್ನಡ ಸೈಡಿಂದ ನಾಗರ ಪಂಚಮಿ ಸ್ಪೆಷಲ್ ಆಗಿ ನಾಗರ ಪಂಚಮಿ ಹುಂಡಿ ಅಂದರೆ ತಂಬಿಟ್ಟುಗಳನ್ನು ತೋರಿಸ್ತಾ ಇದ್ದೀನಿ. ಮೊದಲದಾಗಿ ಗೋಧಿ ತಂಬಿಟ್ಟನ್ನು ತೋರಿಸ್ತಾ ಇದ್ದೀನಿ. ಅದು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟು ಗೋಧಿ ಹುರ್ಕೊಳ್ಳೋಣ. ಹೀಗೆ ಸ್ವಲ್ಪ ಸ್ವಲ್ಪ ತಗೊಂಡು ಒಲೆ ಮೇಲೆ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಹೀಗೆ ಹುರ್ಕೋಬೇಕು. ಸ್ವಲ್ಪ ರೋಸ್ಟ್ ಆಗಬೇಕು, ಕಂದು ಬಣ್ಣಕ್ಕೆ ಬರಬೇಕಿದು. ಹೀಗೆ ಲಾಸ್ಟಲ್ಲಿ ಒಂಚೂರು ಬಟ್ಟೆಯಿಂದ ಹೀಗೆ ಒತ್ಕೋಬೇಕು ಅದನ್ನ, ಗೋಧಿನ ಹಳ್ಳಾಗ್ತದವು. ನೋಡಿ ಇವಾಗ ಆಗಿದೆ. ಈ ಇಷ್ಟು ಕೆಂಪಾದರೆ ಸಾಕು. ಗೋಧಿ ಹುರಿದು ಗಿರಣಿಗೆ ಹಾಕ್ಸ್ಕೊಂಡಿರೋ ಹಿಟ್ಟು ಒಂದು ಬೌಲ್ನಷ್ಟು, ನೆಕ್ಸ್ಟು ಒಂದು ಬೆಲ್ಲ ಮುಕ್ಕಾಲು ಬೌಲ್ನಷ್ಟು, ಅಲಂಕಾರಕ್ಕೆ ಗೋಡಂಬಿ, ಹುರಿದು ತುರ್ಕೊಂಡಿರೋ ಕೊಬ್ಬರಿ, ಏಲಕ್ಕಿ, ಗಸಗಸಿ, ಅರ್ಧ ಬೌಲ್ನಷ್ಟು ತುಪ್ಪ. ಈಗ ಒಂದು ಒಲೆ ಮೇಲೆ ಪ್ಯಾನ್ ಇಟ್ಕೊಳ್ಳೋಣ. ಜಸ್ಟು ತುಪ್ಪ ಬೆಲ್ಲ ಕರಗಿಸ್ಕೋಬೇಕು, ಪಾಕ ಬರಬಾರ್ದು, ಜಸ್ಟ್ ಕರಗಿಸ್ಕೋಬೇಕು. ನೋಡಿ ಇದು ಹಾಕಿ ಇವಾಗ ಕರಗಿದೆ ಬೆಲ್ಲ. ಒಲೆ ಆಫ್ ಮಾಡ್ಕೊಂಬಿಡೋಣ. ಈಗ ಒಂದು ದೊಡ್ಡದು ಬೇಸನ್ ಇದು ತಗೊಳ್ಳೋಣ, ಪರಾತ. ಇವಾಗ ಒಂದೊಂದೇ ಇದಕ್ಕೆ ಹಾಕ್ಕೊಂಡು ತಗೋಣ. ಹಿಟ್ಟು, ಗಸಗಸಿ, ಕೊಬ್ಬರಿ, ಏಲಕ್ಕಿ ಪೌಡರ್ ಎಲ್ಲ ಹಾಕಿ ಮಿಕ್ಸ್ ಮಾಡೋಣ ಚೆನ್ನಾಗಿ. ಈ ಮಿಕ್ಸ್ ಮಾಡಿರೋದಕ್ಕೆ ಬೆಲ್ಲ ತುಪ್ಪ ಕರಗಿಸ್ಕೊಂಡಿರೋದು ಹಾಕೋಣ. ಇದೆಲ್ಲ ಚೆನ್ನಾಗಿ ಕೈ ಆಡಿಸ್ಕೊಂಡು ತಣ್ಣಗಾಗಕ್ಕೆ ಬಿಡೋಣ. ನೋಡಿ ಇದು ಫುಲ್ ತಣ್ಣಗಾಗ್ತಿ. ಇವಾಗ ಕೈಯಿಂದ ಮುಟ್ಟಕ್ಕೆ ಬರಬೇಕು, ಅಷ್ಟು ತಣ್ಣಗಾಗಬೇಕು. ಇವಾಗ ಇದನ್ನು ತಂಬಿಟ್ಟು ಕಟ್ಟೋಣ. ಹೀಗೆ ಒಂದೊಂದೇ ಕಟ್ಕೊಂತ ಹೋಗೋಣ. ನೋಡಿ ಇವಾಗ ಕಂಪ್ಲೀಟ್ ರೆಡಿಯಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಮುರಿದು ನೋಡೋಣ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಈಗ ನಿಮಗೆ ಸಾಫ್ಟಾಗಿ ಬರಲಿಲ್ಲ ಅಂದರೆ
ಹುಡಿ ಹುಡಿ ಅನಿಸಿದಾಗ ಒಂದು ಸ್ವಲ್ಪ ತುಪ್ಪ ಹಾಕಿ ಮತ್ತೆ ಮಾಡ್ಕೋಬೋದು. ಈ ಥರ ಸಾಫ್ಟಾಗಿ ಬರುತ್ತೆ ಇವಾಗ.